ಒಂದು ಕಪ್ಪಷ್ಟು ಗೋಧಿ ಹಿಟ್ಟು, ಹಾಗೇನೆ ಒಂದು ಸ್ಪೂನ್ ಎಣ್ಣೆ. ನಮಸ್ತೆ ಎಲ್ರಿಗೂ, ಎಲ್ರು ಆರಾಮವಾಗಿದ್ದೀರಿ ಅಂತ ಭಾವಿಸ್ತೇನೆ. ದಿನ ಶುರುವಾಗುದು ಬೆಳಿಗ್ಗೆಯಿಂದ ಅಲ್ವಾ? ಬೆಳಗಿನ ತಿಂಡಿ ಒಂದು ಒಳ್ಳೇದಿದ್ರೆ ಆವತ್ತಿನ ದಿನ ಒಂದು ಒಳ್ಳೆ ಇದ್ದಾಗೆ. ನನ್ಗೆ ಹಾಗೆ, ನಿಮ್ಗೆ ಹೇಗೆ ಅಂತ ಗೊತ್ತಿಲ್ಲ. ನನ್ಗೆ ಮತ್ತೆ ನನ್ನ ಮಗನಿಗೆ, ಅವನಿಗೆ ಬೆಳಗಿನ ತಿಂಡಿ ಒಳ್ಳೇದಾದ್ರೆ ಒಂದು ಖುಷಿ ಇರ್ತದೆ. ಬೆಳಗಿನ ತಿಂಡಿಯೇ ಸಮಾಧಾನ ಇಲ್ಲ ಅಂದ್ರೆ ಆ ದಿನ ಹೇಳೋದು ಬೇಡ. ಹಾಗೆ ಇವತ್ತೊಂದು ಒಳ್ಳೆ ರುಚಿಯಾದ ಒಂದು ಬೆಳಗಿನ ತಿಂಡಿ ಮಾಡುವ, ಹಾಗೇನೆ ಸಮಥಿಂಗ್ ಡಿಫ್ರೆಂಟ್ ಅಂತ ಹೇಳ್ಬೋದು. ಬನ್ನಿ ಶುರು ಮಾಡೋಣ. ನೀವು ಈ ರೀತಿ ಮಾಡಿದ್ರೆ ಕಮೆಂಟ್ ಮಾಡಿ, ಮಾಡಿಲ್ಲ ಅಂದ್ರೆ ಇದನ್ನೊಮ್ಮೆ ಮಾಡಿ ಮಕ್ಕಳಿಗೆ ಕೂಡ ಕೊಡಿ, ತುಂಬಾ ಸೂಪರ್ ಆಗ್ತದೆ. ಶುರು ಮಾಡುವ ಇವತ್ತಿನ ಸಿಂಪಲ್ ಅಂಡ್ ಈಸಿ, ಬೇಗನೆ ಆಗೋಗುವಂತ ಒಂದು ಬ್ರೇಕ್ಫಾಸ್ಟ್ ರೆಸಿಪಿ. ನಾವು ಇವತ್ತು ಮಾಡುವ ತಿಂಡಿಗೆ ಜಾಸ್ತಿ ಎಣ್ಣೆ ಕೂಡ ಬೇಡ. ಒಂದು ಕಪ್ಪಷ್ಟು ಗೋಧಿ ಹಿಟ್ಟು, ಹಾಗೇನೆ ಒಂದು ಸ್ಪೂನ್ ಎಣ್ಣೆ ಇದ್ರೆ ಸಾಕು. ಇದಕ್ಕೆ ಒಂದೇ ಸ್ಪೂನ್ ಎಣ್ಣೆ ಕೂಡ ಸಾಕು, ಜಾಸ್ತಿ ಬೇಕಂತಿಲ್ಲ. ಒಂದು ಸ್ಪೂನ್ ಎಣ್ಣೆ ಅಥವಾ ಒಂದು ಸ್ಪೂನ್ ತುಪ್ಪ. ನಾನಿಲ್ಲಿ ಗೋಧಿ ಹುಡಿ ಕೂಡ ಒಂದು ಕಪ್ಪು ತಗೊಳ್ಳಿಲ್ಲ, ಇಬ್ಬರಿಗೆ ಎರಡೆರಡಾದರೆ ಸಾಕು ಅಂತ, ಒಂದು ನಾಲ್ಕಾದರೆ ಸಾಕು. ಅದಕ್ಕೆ ಇಲ್ಲೊಂದು ಮುಕ್ಕಾಲು ಕಪ್ಪಷ್ಟು ತಗೊಂಡಿದ್ದೀನಿ. ನೀವು ಎಷ್ಟು ಜನ ಇದ್ದೀರಿ ಅದರ ಪ್ರಕಾರ ಗೋಧಿ ಹಿಟ್ಟು ತಗೊಳ್ಳಿ. ಈಗ ಒಂದು ಮಿಕ್ಸಿಂಗಿಗೆ ಒಂದು ಪಾತ್ರೆ, ಅದಕ್ಕೆ ಗೋಧಿ ಹಿಟ್ಟು, ಹಾಗೇನೆ ಸ್ವಲ್ಪ ಚಿಟಿಕೆ ಅಷ್ಟು ಉಪ್ಪು ಸಾಕು, ಜಾಸ್ತಿ ಬೇಡ. ಉಪ್ಪು ಜಾಸ್ತಿ ಆಗ್ತದೆ ಮತ್ತು ಉಪ್ಪು ಕಸ ಆಗ್ತದೆ ಗೋಧಿ ಹಿಟ್ಟಿಗೆ. ಒಂದು ಸ್ಪೂನಷ್ಟು ಮೊಸರು. ಇದು ಹಾಕಿದ್ರೂ ಆಗ್ತದೆ, ಹಾಕದಿದ್ರೂ ಆಗ್ತದೆ. ಹಾಕಿದ್ರೆ ಒಂದು ಹುಳಿ ಹುಳಿ ಆದರೆ ಒಳ್ಳೇದಾಗ್ತದೆ ಅಂತ ಅಷ್ಟೇ. ಮತ್ತು ಇದಕ್ಕೆ ಸೋಡಾ ಏನೋ ಅದು ಇದು ಎಂತ ಬೇಡ, ಇದು ಫುಲ್ ಮಿಕ್ಸ್ ಆಗಲಿ. ಇದು ಮಿಕ್ಸ್ ಆದ ನಂತರ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಮಿಕ್ಸ್ ಮಾಡುವ. ತುಂಬ ತೆಳುವಾಗಿ ಅಲ್ಲ, ಹದವಾಗಿ, ಲಂಪ್ಸ್ ಆಗಬಾರ್ದು. ನೋಡಿ ಇಷ್ಟು ಹದವಾಗಿ ಕಲಸಿದ್ದೇನೆ. ಈಗ ಇದನ್ನು ಮುಚ್ಚಿಡುವ, ಒಂದು 5-10 ನಿಮಿಷ ಇರಲಿ, ಸ್ವಲ್ಪ ಕೆಲಸ ಉಂಟು. ಅದಕ್ಕೆ ಇದನ್ನು ಬದಿಗಿಡೋದು. ಒಂದು ಸಣ್ಣ ಬಾಣಲೆ ತಗೊಳ್ಳಿ. ಈಗ ಇದಕ್ಕೆ ಒಂದು ಸ್ಪೂನು ಎಣ್ಣೆ, ಇದಕ್ಕೆ ಸ್ವಲ್ಪ ಸಾಸಿವೆ ಒಂದು 1/2 ಸ್ಪೂನಷ್ಟು. ಸಾಸಿವೆ ಸಿಡಿಯುವಾಗ ನಾನಿಲ್ಲಿ ಒಂದು ಮುಷ್ಟಿಯಷ್ಟು ಹಾಕ್ತಾ ಇದ್ದೇನೆ ಉದ್ದಿನಬೇಳೆ. ಉದ್ದಿನಬೇಳೆ ಸ್ವಲ್ಪ ಜಾಸ್ತಿ ಹಾಕಿ, ಯಾಕೆ ಅಂತ ಹೇಳ್ತೇನೆ. ನೋಡಿ ನಾನಿಲ್ಲಿ ಇಷ್ಟು ಉದ್ದಿನಬೇಳೆ ಹಾಕಿದ್ದೇನೆ. ಹಾಗೇನೆ ಸ್ವಲ್ಪ ಕಡಲೆಬೇಳೆ, ಉದ್ದಿನಬೇಳೆಗಿಂತ ಸ್ವಲ್ಪ ಕಡಿಮೆ ಕಡಲೆಬೇಳೆ. ಅದು ಫ್ರೈ ಆಗಲಿ, ಸ್ವಲ್ಪ ಬಣ್ಣ ಚೇಂಜ್ ಆಗಲಿ. ಸ್ವಲ್ಪ ಬಣ್ಣ ಚೇಂಜ್ ಆಗ್ತಾ ಬರುವಾಗ ಕರಿಬೇವನ್ನು ಸ್ವಲ್ಪ ಸಣ್ಣದಾಗಿ ಕಟ್ ಮಾಡಿಕೊಂಡು ಹಾಕುವ. ಇಡೀ ಅಂದರೆ ದೊಡ್ಡ ದೊಡ್ಡದಾಗ್ತದಲ್ಲ, ಅದಕ್ಕೆ ಸ್ವಲ್ಪ ಕಟ್ ಮಾಡಿದ್ದು. ಈಗ ಹದ ಗಾತ್ರದ ಒಂದು ಈರುಳ್ಳಿಯನ್ನು ಈ ರೀತಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಂಡು ಹಾಕುವ. ಹಾಗೇನೆ ಒಂದು 2 ಕಾಯಿಮೆಣಸನ್ನು ಕೂಡ ಸಣ್ಣದಾಗಿ ಕಟ್ ಮಾಡಿಕೊಂಡು ಹಾಕುವ. ಈಗ ಇದು ಸ್ವಲ್ಪ ಸಾಫ್ಟ್ ಆಗಲಿ ಈರುಳ್ಳಿ. ಈಗ ಈರುಳ್ಳಿ ಸ್ವಲ್ಪ ಸಾಫ್ಟ್ ಆಯಿತು. ಈಗ ಹದ ಗಾತ್ರದ ಒಂದು ಟೊಮೆಟೊ, ಅದನ್ನು ಕೂಡ ಸಣ್ಣದಾಗಿ ಕಟ್ ಮಾಡಿಕೊಂಡು ಹಾಕ್ತಾ ಇದ್ದೇನೆ. ಇದು ಸ್ವಲ್ಪ ಮಿಕ್ಸ್ ಮಾಡುವ. ಟೊಮೆಟೊ ಸಾಫ್ಟ್ ಆಗಬೇಕು ಅಂತಿಲ್ಲ, ಏನು ಬಜ್ಜಿ ಥರ ಸ್ವಲ್ಪ ಮೆದುವಾದರೆ ಸಾಕದು, ಸಿಪ್ಪೆ ದಪ್ಪ ಇರ್ತದಲ್ಲ ಅದಕ್ಕೆ. ನೋಡಿ ಲೈಟಾಗಿ ಟೊಮೆಟೊ ಸಾಫ್ಟ್ ಆಯಿತು, ಸಾಕು. ಈಗ ಗ್ಯಾಸ್ ಆಫ್ ಮಾಡುವ. ಹಾಗೆಯೇ ಇದನ್ನು ತಣ್ಣಗಾಗಲಿಕ್ಕೆ ಬಿಡುವ, ಸ್ವಲ್ಪ ತಣ್ಣಗಾಗಲಿ. ನಾನಿಲ್ಲಿ ತಣ್ಣಗಾಗಲಿಗೋಸ್ಕರ ಬೇರೆ ಪ್ಲೇಟಿಗೆ ಹಾಕಿಟ್ಟಿದ್ದೇನೆ, ಅದೇ ಪಾತ್ರೆಯಲ್ಲಿ ಹಾಕಿಟ್ಟರೆ ತಣ್ಣಗಾಗುವುದಿಲ್ಲ ಅಂತ. ಈಗ ಇದು ತಣ್ಣಗೆ ಆಗಿದೆ. ಈಗ ಈ ಹಿಟ್ಟು ಉಂಟಲ್ಲ, ನಾವು ರೆಡಿ ಮಾಡಿಟ್ಟ ಹಿಟ್ಟು, ಅದಕ್ಕೆ ಈ ಮಿಶ್ರಣವನ್ನು ಸೇರಿಸುವ. ಈಗ ಆಗ ಹೇಳಿದೆ ನೋಡಿ ಯಾಕೆ ಉದ್ದಿನಬೇಳೆ ಕಡಲೆಬೇಳೆ ಜಾಸ್ತಿ ಹಾಕುದು ಅಂತ. ತುಂಬ ಮಧ್ಯ ಮಧ್ಯ ಕರಂ ಕುರುಮ್ ಅಂತ ಜಗಿಲಿಕ್ಕೆ ಸಿಗ್ತದಲ್ಲ, ಅದು ಸೂಪರ್ ಆಗ್ತದೆ. ಈಗ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು,
ಬೇಕಂದ್ರೆ ವೆಜ್ಜೀಸ್ ಇದ್ರೆ ಕ್ಯಾರೆಟ್ ಎಲ್ಲ ತುರಿದು ಹಾಕ್ಬೋದು. ಹಾಗೇನೆ ಸ್ವಲ್ಪ ಒಂದು ಎರಡು ಸ್ಪೂನ್ ಅಷ್ಟು ತೆಂಗಿನ ತುರಿ, ಬೇಕಾದ್ರೆ ಈಗ ಒಂದು ಸ್ಪೂನ್ ಅಕ್ಕಿ ಹಿಟ್ಟು ಕೂಡ ಸೇರಿಸ್ಬೋದಾಯ್ತಾ. ಅಕ್ಕಿ ಹಿಟ್ಟು ಸೇರಿಸಿದ್ರೆ ಕ್ರಿಸ್ಪಿಯಾಗಿ ಬರ್ತದೆ ಮತ್ತೆ ತುಂಬಾ ತೆಳುವಾಗಿ ಕೂಡ ಮಾಡ್ಬೋದು. ಅದಕ್ಕೆ ಅಕ್ಕಿ ಹಿಟ್ಟು ಕೂಡ ಈಗ ಸೇರಿಸ್ಬೋದು ಒಂದು ಸ್ಪೂನ್. ಈಗ ಸರಿಯಾಗಿ ಮಿಕ್ಸ್ ಮಾಡೆಲ್ಲ ಆಯಿತು ನೋಡಿ, ಇಷ್ಟು ದಪ್ಪ ಇಡ್ಬೋದು. ಮತ್ತೆ ನೀವು ಕಬ್ಬಿಣದ ತವದಲ್ಲಿ ಮಾಡೋದಾದ್ರೆ ಸ್ವಲ್ಪ ದಪ್ಪ ನೆಡಿ, ನಾನ್ ಸ್ಟಿಕ್ ಅಲ್ಲಿ ಮಾಡೋದಾದ್ರೆ ಸ್ವಲ್ಪ ತೆಳುವಾಗಿಯೇ ಮಾಡ್ಬೋದು. ನೆಕ್ಸ್ಟ್ ನಾನಿಲ್ಲಿ ನಾನ್ ಸ್ಟಿಕ್ ತವನೇ ತಗೊಂಡಿದ್ದೇನೆ. ನಾನ್ ಸ್ಟಿಕ್ ತವ ಆದರೆ ಎಣ್ಣೆ ಕೂಡ ಬೇಡ, ತವ ಬಿಸಿ ಆಗಲಿ. ಈಗ ಅದೇ ಆಗ ಹಾಕಿದ ಒಂದೇ ಸ್ಪೂನ್ ಎಣ್ಣೆ, ನೀವು ನಾನ್ ಸ್ಟಿಕ್ ಅಲ್ಲಿ ಎಣ್ಣೆ ಹಾಕಿ ಕೂಡ ಮಾಡ್ಬೋದು, ಹಾಕದೆ ಕೂಡ ಮಾಡ್ಬೋದು. ಇದರಲ್ಲಿ ಹಾಕದೆ ಮಾಡಲಿಕ್ಕೆ ಆಗ್ತದೆ, ಕಬ್ಬಿಣದ ತವದಲ್ಲಿ ಆಗುದಿಲ್ಲ ಹಾಕದೆ ಮಾಡಲಿಕ್ಕೆ. ಈಗ ತವ ಬಿಸಿಯಾಗಿದೆ, ನಾನು ಸ್ವಲ್ಪ ಈ ರೀತಿ ಎಣ್ಣೆಯನ್ನು ಸ್ಪ್ರೆಡ್ ಮಾಡ್ತೇನೆ, ಸ್ವಲ್ಪ ಪಸೆ ಪಸೆ ಇರಲಿಕ್ಕೆ ಅಷ್ಟೇ. ಈಗ ಇದನ್ನು ಹಾಕುವ, ನೀವು ಅಕ್ಕಿ ಹಿಟ್ಟು ಹಾಕಿದರೆ ತೆಳುವಾಗಿ ಕೂಡ ಮಾಡ್ಬೋದು, ಸ್ವಲ್ಪ ಹಿಟ್ಟನ್ನು ತೆಳುವಾಗಿ ಸ್ಪ್ರೆಡ್ ಮಾಡಲಿಕ್ಕೂ ಈಸಿ ಆಗ್ತದೆ. ಅಕ್ಕಿ ಹಿಟ್ಟು ಹಾಕಿದರೆ ಕ್ರಿಸ್ಪಿ ಕೂಡ ಬರ್ತದೆ. ನಾನಿಲ್ಲಿ ಅಕ್ಕಿ ಹಿಟ್ಟು ಹಾಕಲಿಲ್ಲ, ಹಾಗಾಗಿ ಸ್ವಲ್ಪ ದಪ್ಪ ದಪ್ಪ ಮಾಡ್ತಾ ಇದ್ದೇನೆ. ಈಗಿದು ಫ್ರೈ ಆಗಲಿ, ಎರಡು ಸೈಡ್ ಕೂಡ ಒಳ್ಳೆ ಫ್ರೈ ಆಗಿ ಕ್ರಿಸ್ಪಿ ಥರ ಇರಬೇಕಂದ್ರೆ ಇದನ್ನು ಟರ್ನ್ ಮಾಡಿ ಹಾಕಿದರೆ ಆಯ್ತು, ಇಲ್ಲಾಂದರೆ ಹಾಗೆಯೇ ಒಂದು ಸೈಡ್ ಕೂಡ ಬೇಯಿಸ್ಬೋದು. ತುಂಬ ಟೇಸ್ಟಿ ಆಗ್ತದೆ ಮಧ್ಯ ಮಧ್ಯದಲ್ಲಿ ಆ ಕಡಲೆಬೇಳೆ, ಉದ್ದಿನ ಬೇಳೆ, ಹಾಗೇನೆ ಕೊತ್ತಂಬರಿ ಸೊಪ್ಪಿನ ಫ್ಲೇವರ್, ತೆಂಗಿನಕಾಯಿಯ ರುಚಿ, ಸೂಪರ್. ಇನ್ನೊಂದು ರೀತಿಯಲ್ಲಿ ಕೂಡ ಮಾಡ್ಬೋದು ನೋಡಿ. ಇದು ಸಣ್ಣ ಸಣ್ಣದಾಗಿ ನೋಡ್ಲಿಕ್ಕೂ ಚಂದ ಕಾಣ್ತದೆ, ಒಂಥರ ಡಿಫ್ರೆಂಟ್ ಹಾಗೇನೆ ಅಟ್ರಾಕ್ಷನ್ ಇರ್ತದೆ. ಸಣ್ಣ ಸಣ್ಣ ದೋಸೆ, ದೋಸೆ ಶೇಪ್ ಅಲ್ಲೇ ದೊಡ್ಡ ದೊಡ್ಡದು ಮಾಡಿಕೊಟ್ರೆ ದೋಸೆಯ, ಇದು ಕೂಡ ದೋಸೆ ಅಲ್ವಾ, ಇದಕ್ಕೆ ಸ್ವಲ್ಪ ಎಕ್ಸ್ಟ್ರಾ ಹಾಕಿದಿ ಅಂತ ಆಗ್ತದೆ. ಈ ರೀತಿ ಮಾಡಿದ್ರೆ ಸಮಥಿಂಗ್ ಡಿಫ್ರೆಂಟ್ ನೋಡಿ. ಇದಕ್ಕೆ ಮೇಲಿಂದ ಬಟರ್ ಅಥವಾ ತುಪ್ಪ ಕೂಡ ಹಾಕಿ ಫ್ರೈ ಮಾಡ್ಬೋದು, ಸೂಪರ್ ಆಗ್ತದೆ. ನೋಡಿ ಸೂಪರ್, ಒಂದು ರುಚಿಯಾದೊಂದು ಒಳ್ಳೆ ಹೊಸ ರುಚಿಯಾದೊಂದು ಒಳ್ಳೆ ಆರೋಗ್ಯಕ್ಕೂ ಒಳ್ಳೆಯದು ಬ್ರೇಕ್ಫಾಸ್ಟ್ ರೆಡಿ ಆಯಿತು. ಎಷ್ಟು ಸಾಫ್ಟ್ ಆಗಿದೆ ನೋಡಿ. ಇದನ್ನು ಟೊಮೆಟೊ ಕೆಚಪ್ನ ಜೊತೆಗೆ ಅಥವಾ ಹಾಗೇನೆ ಕೂಡ ತಿನ್ಬೋದು, ಸ್ವಲ್ಪ ತುಪ್ಪ ಹಾಕ್ಕೊಂಡು ನೋಡಿ. ಈ ರೀತಿ ರೋಲ್ ಮಾಡಿಕೊಟ್ರೆ, ದೊಡ್ಡದು ಮಾಡಿದರೆ ಈ ರೀತಿ ರೋಲ್ ಮಾಡಿಕೊಡ್ಬೋದು ನೋಡಿ. ಎಷ್ಟು ಬೇಗನೆ ಎಷ್ಟು ರುಚಿಕರವಾದೊಂದು ತಿಂಡಿ ರೆಡಿ ಆಯಿತು ನೋಡಿ, ಸೂಪರ್ ಆಗ್ತದೆ ನೋಡಿ. ನಾನು ಆಗಲೇ ಹೇಳಿದೆ, ಉದ್ದಿನ ಬೇಳೆ, ಕಡಲೆಬೇಳೆ, ತೆಂಗಿನಕಾಯಿ, ಕೊತ್ತಂಬರಿ ಸೊಪ್ಪು, ಸೂಪರ್. ಟೊಮೆಟೊ ಕೆಚಪ್ನ ಜೊತೆಗೆ ಇನ್ನೂ ಸೂಪರ್ ಆಗ್ಬೋದು, ಹಾಗೆ ಕೂಡ ತಿನ್ಬೋದು, ಹುಳಿ ಹುಳಿ ಕೂಡ ಆಗ್ತದೆ ಈ ಟೊಮೆಟೊ ಸಿಗುವಾಗ. ಆಯ್ತು ಹಾಗಾದರೆ ಇವತ್ತಿನ ಈ ಈಸಿಯಾದ ಬ್ರೇಕ್ಫಾಸ್ಟ್ ರೆಸಿಪಿ ಇಷ್ಟ ಆದಲ್ಲಿ ಲೈಕ್ ಮಾಡಿ. ನಾನು ಸಿಗ್ತೇನೆ ಮುಂದಿನ ವೀಡಿಯೋದಲ್ಲಿ. ಅಷ್ಟೊಂದನ ಕಟೇ ಕೇರ್, ಬಾ ಬಾಯ್, ಥ್ಯಾಂಕ್ಸ್ ಫಾರ್ ವಾಚಿಂಗ್.